ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯಲ್ ಸ್ಟಾರ್ ಕನ್ನಡ ಜ್ಞಾನ ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಈ ವಿಡಿಯೋನಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ನೆಗಡಿ ಬಂತಂದರೆ ಅಥವಾ ನೆಗಡಿಗೆ ಸಂಬಂಧಿಸಿದ ಜ್ವರ, ಕೆಮ್ಮು ಯಾವುದೇ ಬಂದರೂ ಸಹ ತುಂಬ ಬೇಗ ಹುಷಾರಾಗುವಂತಹ ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ಮನೆಯ ಔಷಧಿಯನ್ನು ನಾವು ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಬಳಸ್ತೀವಿ. ಇದನ್ನು ರೆಗ್ಯುಲರ್ ಆಗಿ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಮುಂಚೆ ಮನೆಯಲ್ಲಿ ಫಸ್ಟ್ ಇದನ್ನು ಟ್ರೈ ಮಾಡ್ತೀವಿ. ಆ ನಂತರ ಇನ್ನೂ ಕಡಿಮೆ ಆಗಲಿಲ್ಲ ಅಂದರೆ ಮಾತ್ರ ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ. ಚಳಿಗಾಲ ಬಂತಂದರೆ ಮತ್ತು ಮಳೆಗಾಲ ಬಂತು ಅಂತ ಹೇಳಿದರೆ ನೆಗಡಿ, ಕೆಮ್ಮು, ಜ್ವರ ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವಂತಹ ಸಮಸ್ಯೆ ಆಗಿರುತ್ತೆ. ಅದಕ್ಕೋಸ್ಕರ ಈ ಇನ್ಫಾರ್ಮೇಷನನ್ನು ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋವನ್ನು ನೀವು ಸಹ ಪೂರ್ತಿಯಾಗಿ ನೋಡಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇದೀಗ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್. ಇದೀಗ ಕೋಲ್ಡ್ಗೆ ಸಂಬಂಧಿಸಿದ ಈ ಮೆಡಿಸಿನನ್ನು ಮಾಡೋದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ತೋರಿಸ್ತಾ ಇರುವಂಥದ್ದು ಕರಕ್ಕಾಯಿ. ಈ ಕರಕ್ಕಾಯಲ್ಲಿ ತುಂಬ ಚೆನ್ನಾಗಿರುವಂಥದ್ದು ಉಳುಕಿಲ್ಲದೆ ಇರುವಂತಹ ಕರಕ್ಕಾಯನ್ನು ತೊಗೊಳ್ಬೇಕು. ಆ ನಂತರ ಜಾಕಾಯಿ ತೊಗೊಳ್ತಾ ಇದ್ದೀರಿ. ಜಾಕಾಯಲ್ಲಿನೂ ಅಷ್ಟೇ ಒಂದು ಜಾಕಾಯನ್ನು ತೊಗೊಳ್ಬೇಕಾಗತ್ತೆ. ಇದನ್ನು ಮೊದಲೇ ಅನ್ನದಲ್ಲಿ ಅಥವಾ ನೀರಿನಲ್ಲಿ ಒಂದು 15 ನಿಮಿಷ ಚೆನ್ನಾಗಿ ಬೇಯಿಸಿ ಆ ನಂತರ 2 ಡೇಸ್ ಅದನ್ನು ಡ್ರೈ ಮಾಡಿದ್ದಾದಮೇಲೆ ಬಳಸಬೇಕಾಗತ್ತೆ. ನಂತರ ಬಜೆ ಒಂದು ತೊಗೊಳ್ಬೇಕು. ಬಜೆ ಹೆಚ್ಚಿಗೆ ಬಳಸಬಾರ್ದು, ಒಂದು ಸ್ವಲ್ಪ ಆದರೆ ಸಾಕು. ಆಮೇಲೆ ಇದು ಅರಿಶಿನ ಕೊಂಬು 1 ಅಥವಾ 2, 3 ಎಷ್ಟು ಬೇಕಾದರೂ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ನಂತರ ತಾಯಿಯ ಎದೆ ಹಾಲು ಅಥವಾ ಹಸುವಿನ ಹಾಲನ್ನಾದರೂ ತೊಗೊಳ್ಬೋದು. ಇದು 1 ಸ್ಪೂನ್ ತೊಗೊಂಡಿದ್ದೀನಿ. ಆ ನಂತರ ಕಾದು ಆರಿರುವಂತಹ ಬಿಸಿ ನೀರನ್ನು ಇಲ್ಲಿ ತೊಗೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟು ಐಟಮ್ಸು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ನಂತರ ಪೂರಿ ಎತ್ತೋದಕ್ಕೆ ಅಂತ ಬಳಸ್ತೀವಲ್ಲ, ಈ ಪೂರಿ ಸ್ಟೀಲ್ ಸ್ಟ್ರೈನರನ್ನು ಬಳಸ್ಕೊಳ್ಬೇಕಾಗತ್ತೆ. ಆ ನಂತರ ಈ ಎಲ್ಲ ಐಟಮ್ಸನ್ನು ಹರಿಬೇಕು ಅಂತ ಹೇಳಿ ನಾವು ಇಲ್ಲಿ ಒಂದು ಕಲ್ಲನ್ನು ತೊಗೊಳ್ತಾ ಇದ್ದೀರಿ. ಇದನ್ನು ರಬ್ಬಿಂಗ್ ಸ್ಟೋನ್ ಅಂತಲೂ ಸಹ ಹೇಳ್ತಾರೆ. ಇದೀಗ ಈ ಔಷಧಿ ಮಾಡೋದಕ್ಕೆ ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿ. ಮೊದಲಿಗೆ ಸ್ಟವನ್ನು ಆನ್ ಮಾಡಿಕೊಂಡು ಸ್ಟೀಲ್ ಸ್ಟ್ರೈನರಲ್ಲಿ ಒಂದೊಂದಾಗಿ ಡೈರೆಕ್ಟ್ ಫ್ಲೇಮ್ನಲ್ಲಿ ಉರಿತಾ ಬರಬೇಕು. ಈಗ ಮೊದಲಿಗೆ ನಾವು ಇದರಲ್ಲಿ ಕರಕ್ಕಾಯನ್ನು ಹಾಕ್ಕೊಂಡಿದ್ದೀವಿ. 1 ಸ್ಪೂನ್ ಸಹಾಯದಿಂದ ಈ ಕರಕ್ಕಾಯನ್ನು ತುಂಬ ಕಪ್ಪಗೆ ಮಾಡ್ದಿರ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಅದನ್ನು ಕೈ ಆಡಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಇದು ನಿಧಾನವಾಗಿ ಕಪ್ಪಾಗ್ತಾ ಬರುತ್ತೆ. ತುಂಬ ಅದನ್ನು ಸೀದೋಗೋ ಥರ ಜಾಸ್ತಿ ಕಾಯಿಸಬಾರ್ದು. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಆಗ್ತಿದೆ ಅಂತ ಹೇಳಿ. ಇಷ್ಟು ಪ್ರಮಾಣದಲ್ಲಿ ಅದು ಕಪ್ಪಾಗಿದೆ ಅಂದರೆ ಸಾಕು. ಈಗ ಅದನ್ನು ಒಂದು ಪ್ಲೇಟ್ನಲ್ಲಿ ಸೈಡ್ಗೆ ತೆಗೆದಿಟ್ಕೊಳ್ಬೇಕು. ಆ ನಂತರ ನೆಕ್ಸ್ಟು ಜಾಕಾಯನ್ನು ತೊಗೊಳ್ತಾ ಇದ್ದೀರಿ. ಈ ಜಾಕಾಯನ್ನು ಸಹ ಇದೇ ರೀತಿಯಲ್ಲಿ ಬೆಂಕಿಗೆ ಸೋಕಿಸ್ಕೊಂಡು ನಾವು ಅದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕಪ್ಪಾಗ್ತಿದೆ ಅಂತಂದಾಗ ಅದನ್ನು ಸಹ ಸೈಡ್ಗೆ ತೆಗೆದಿಟ್ಕೊಳ್ಬೇಕು. ನೋಡಿ, ಈ ಜಾಕಾಯನ್ನು ನಾನು ಮೊದಲೇ ಹೇಳ್ದಂಗೆ ನೀವು ಅನ್ನ ಮಾಡುವಾಗ ಆ ಅನ್ನದಲ್ಲೇ ಚೆನ್ನಾಗಿ ಹಾಕಿ ಬೇಯಿಸ್ಕೊಳ್ಬೋದು. ಇಲ್ಲ ನಿಮ್ಗೆ ಅನ್ನದಲ್ಲಿ ಬೇಯಿಸೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ಸಪ್ರೇಟಾಗಿ ಒಂದು ಬಟ್ಲಲ್ಲಿ ನೀರನ್ನು ಹಾಕಿ ಈ ಜಾಕಾಯನ್ನು ಅದರಲ್ಲಿ 15 ನಿಮಿಷ ಬೇಯಿಸ್ಬಿಟ್ಟು ಆ ನಂತರ ಒಂದು 2 ದಿನ ಚೆನ್ನಾಗಿ ಒಣಗಿಸ್ಬಿಟ್ಟು ನಂತರ ಮಾತ್ರ ಯೂಸ್ ಮಾಡಬೇಕು. ಬರೀ ಜಾಕಾಯಿಗೆ ಮಾತ್ರನೇ ಈ ಪ್ರೊಸೀಜರ್, ಬೇರೆ ಯಾವುದಕ್ಕೂ ಈ ಥರ ಮಾಡಬಾರ್ದು. ಜಾಕಾಯನ್ನು ಡೈರೆಕ್ಟಾಗಿ ಬಳಸಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅಷ್ಟೇ. ನೋಡಿ, ಈ ರೀತಿ ಇಷ್ಟು ಮಾತ್ರ ಕಪ್ಪಾದಮೇಲೆ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಬೇಕಾಗತ್ತೆ. ಆ ನಂತರ ಬಜೆಯನ್ನು ಬಳಸ್ತಾ ಇದ್ದೀರಿ. ಈ ಬಜೆಯನ್ನು ಸಹ ಅಷ್ಟೇ ಡೈರೆಕ್ಟ್ ಫ್ಲೇಮ್ನಲ್ಲಿ ಹೀಗೆ ಕೈ ಆಡಿಸ್ತಾ ಸ್ವಲ್ಪ ಕಪ್ಪಾಗೋ ತನಕ ಹೀಗೆ ಹುರ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಸ್ವಲ್ಪ ಅದಕ್ಕೆ ಬೆಂಕಿ ಹತ್ಕೊಂಡಿದೆ ಅಂದರೂ ತೊಂದರೆ ಇಲ್ಲ, ಅದನ್ನು ನಿಧಾನವಾಗಿ ಆರಿಸ್ಕೊಳ್ಬೋದು. ಹೀಗೆ ನೋಡಿ, ಇಷ್ಟು ಮಾತ್ರ ಕಪ್ಪಾಗಿದೆ ಅಂದರೆ ಸಾಕು. ಅದನ್ನು ಸಹ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಬೇಕು. ಆ ನಂತರ ನಾವಿಲ್ಲಿ ಅರಿಶಿನ ಕೊಂಬನ್ನು ಬಳಸ್ತಾ ಇದ್ದೀರಿ. ಈ ಅರಿಶಿನ ಕೊಂಬನ್ನು ನೀವು ಬಳಸೋದ್ರಿಂದ ಎಂಥ ನೆಗಡಿ ಇದ್ದರೂ ಸಹ ತಲೆನೋವಿದ್ರೂ ತುಂಬ ಬೇಗ ವಾಸಿ ಆಗುತ್ತೆ. ಇದು ಒಂದು ಮಾತ್ರನೇ ಅಂತ ಏನಿಲ್ಲ, ನಾನು ಮನೆಯಲ್ಲಿ ಬಳಸುವಾಗ 2 ಅಥವಾ 3 ಹೆಚ್ಚಿಗೆ ಬಳಸ್ಕೊಳ್ತೀನಿ, ಅಂತ ತೊಂದರೆ ಇಲ್ಲ. ನೀವು ಸಹ ಒಂದು 2-3 ಹಾಕ್ಕೊಳ್ಳಿ. ನೋಡಿ, ಇಷ್ಟು ಮಾತ್ರ. ಇದೂ ಸಹ ಕಪ್ಪಗಾದ್ಮೇಲೆ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಬೋದು. ಮತ್ತು ಇದ್ರ ಜೊತೆಯಲ್ಲಿ ಹಿಪ್ಪಲಿ ಅಂತಲೂ ಸಹ ಸಿಗುತ್ತೆ. ಆ ಹಿಪ್ಪಲಿನೂ ಸಹ ನೀವು ಇದೇ ಪ್ರೊಸೀಜರ್ನಲ್ಲಿ ಹಾಕಿ ನೀಟಾಗಿ ಡೈರೆಕ್ಟ್ ಫ್ಲೇಮ್ನಲ್ಲಿ ಹುರಿದ್ಬಿಟ್ಟು ಬಳಸ್ಕೊಳ್ಬೋದು. ಆದರೆ ಈ ವಿಡಿಯೋನಲ್ಲಿ ನಾನು ತೋರಿಸಿಲ್ಲ. ನಂತರ ನೋಡಿ, ಇಲ್ಲಿ ನಾವು ಹರಿಯೋದಕ್ಕೆ ಅಂತ ಇಟ್ಕೊಂಡಿದ್ರಲ್ಲ ಆ ಕಲ್ಲನ್ನು ಚೆನ್ನಾಗಿ ಬಿಸಿನೀರಲ್ಲಿ ತೊಳೆದು ಇಟ್ಕೊಂಡಿರಬೇಕು. ಹೀಗೆ ಒಂದೊಂದಾಗಿ ಹರಿತಾ ನಾವು ಸಾರಿಗೆ ಉಪಯೋಗಿಸ್ತೀವಲ್ಲ ಆ ಸೌಟ್ನಲ್ಲಾದರೂ ಹಾಕ್ಕೊಳ್ಬೋದು. ಅಥವಾ ನೀವು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿದರೆ ಒಂದು ಬಟ್ಲಲ್ಲಿ ಬೇಕಾದರೂ ಅದನ್ನು ತೆಗೆದಿಟ್ಕೊಳ್ಬೋದು. ನೋಡಿ, ಈ ರೀತಿ ಫಸ್ಟ್ ನಾನು ಜಾಕಾಯಿ ತೊಗೊಂಡಿದ್ದೆ. ಜಾಕಾಯನ್ನು ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಹರಿದಿದ ನಂತರ ಸೌಟ್ಗೆ ತೊಗೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈಗ ಕರಕ್ಕಾಯನ್ನು ಇದೇ ರೀತಿಯಲ್ಲಿ ರಬ್ ಮಾಡ್ಕೊಳ್ಬೇಕು. ಹೀಗೆ ನೋಡ್ತಾ ಇದ್ದೀರಲ್ಲ, ಪೂರ್ತಿ ಏನು ಮಾಡೋ ಅವಶ್ಯಕತೆ ಇಲ್ಲ, ಒಂದು ಅರ್ಧ ಪ್ರಮಾಣದಲ್ಲಿ ನೀವು ಇದನ್ನು ಹರಿದ್ರೆ ಸಾಕಾಗತ್ತೆ.
ನೋಡಿ ಈ ರೀತಿಯಾಗಿ ಬರುತ್ತೆ. ಇದನ್ನು ನೀವು ಸ್ವಲ್ಪ ಸ್ವಲ್ಪನೇ ಸೌಟ್ಗೆ ತೆಗೆದಿಟ್ಕೊಳ್ಬೋದು. ಈಗ ಇಲ್ಲಿ ನಾನು ಮಾಡ್ತಾ ಇರುವಂಥದ್ದು 2 ಮಕ್ಕಳಿಗೆ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಪ್ರಮಾಣದಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಜಾಕಾಯಿ ಮತ್ತು ಕರಕ್ಕಾಯ ಆಯಿತು. ನಂತರ ಅರಿಶಿನ ಕೊಂಬನ್ನು ತಗೊಳ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಿಧಾನವಾಗಿ ಹರಿಬೇಕು. ಹೀಗೆ 1 ಅಥವಾ 2 ಅಥವಾ 3 ಎಷ್ಟು ಹಾಕಿದರೂ ಇದೇನು ಸೈಡ್ ಎಫೆಕ್ಟ್ಸ್ ಇಲ್ಲ. ಆದರೆ ಬಜೆ ಅನ್ನೋದು ಸ್ವಲ್ಪ ಹೆಚ್ಚಿಗೆ ಬಳಸಬಾರ್ದು ಅಂತ ಹೇಳ್ತಾರೆ. ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಬಜೆ ಹಾಕಿ, ಮತ್ತು ಜಾಕಾಯಿ ಕರಕ್ಕಾಯಿ ಇವೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಮುಂದಿದ್ರೂ ಏನು ತೊಂದರೆ ಇಲ್ಲ. ನೋಡಿ ಹೀಗೆ ಚೆನ್ನಾಗಿ ಹರಿದು ಅದನ್ನು ಸಹ ಒಂದು ಸೌಟ್ನಲ್ಲಿ ತೆಗೆದಿಟ್ಕೊಳ್ಬೇಕಾಗತ್ತೆ. ಮತ್ತು ಈ ಎಲ್ಲ ಐಟಮ್ಸ್ನ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಐಟಮ್ಸ್ ನಿಮ್ಗೆ ಬೇಕು ಅಂತ ಹೇಳಿದರೆ ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿದರೆ ಐಟಮ್ಸ್ ನೀವು ತರಿಸ್ಕೊಳ್ಬೋದು. ಹೀಗೆ ನೋಡಿ ಅರಿಶಿನ ಕೊಂಬನ್ನು ಹರಿದಿದ್ದಾದಮೇಲೆ ಹೀಗೆ ಸೌಟ್ಗೆ ತೆಗೆದಿಟ್ಕೊಳ್ಬೇಕು. ಆ ನಂತರ ನೆಕ್ಸ್ಟು ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದೀಗ ಬಜೆನ ಹರ್ಕೊಳ್ತಾ ಇದ್ದೀರಿ. ಹೀಗೆ ನೋಡಿ ಸೇಮ್ ಪ್ರೊಸೀಜರ್, ಬಜೆನೂ ಸಹ ಇದೇ ರೀತಿ ಹರ್ಕೊಳ್ಬೇಕು. ಆದರೆ ಒಂದು 10 ಸುತ್ತು ಇಲ್ಲ ಒಂದು 15 ಸುತ್ತು ಹರ್ಕೊಳ್ಳಿ. ಬಜೆ ಏನು ಹೆಚ್ಚಿಗೆ ಬಳಸೋ ಅವಶ್ಯಕತೆ ಇರೋದಿಲ್ಲ. ಅಕಸ್ಮಾತ್ ನೀವು ಹಿಪ್ಲಿ ಬಳಸ್ತಾ ಇದ್ದೀರಾ ಅಂತ ಹೇಳಿದರೆ ಆ ಹಿಪ್ಲಿನೂ ಸಹ ಇದೇ ರೀತಿಯಲ್ಲಿ ನೀವು ಹರ್ಕೊಂಡು ಬಳಸ್ಕೊಳ್ಬೇಕಾಗತ್ತೆ. ತುಂಬ ಕೆಮ್ಮು ಹೆಚ್ಚಾಗಿದೆ ಅಂತ ಹೇಳಿದರೆ ಹಿಪ್ಲಿಯನ್ನು ಬಳಸ್ಕೊಳ್ಳಿ, ಇಲ್ಲ ನೆಗಡಿಗೂ ಸಹ ಬಳಸ್ಬೋದು. ಈ ವಿಡಿಯೋ ಮಾಡೋವಾಗ ಹಿಪ್ಲಿ ಮನೆಯಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಬಳಸಲಿಲ್ಲ ಅಷ್ಟೇ. ಬಟ್ ನೀವು ಹಿಪ್ಲಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ನೋಡಿ ತಾಯಿಯ ಎದೆ ಹಾಲನ್ನಾದರೂ ಹಾಕ್ಬೋದು ಅಥವಾ ಹಸುವಿನ ಹಾಲನ್ನು ನೀವು ಇದಕ್ಕೆ ಸೇರಿಸ್ಕೊಳ್ಬೋದಾಗತ್ತೆ. ಆನಂತರ ಒಂದು 2 ಸ್ಪೂನ್ ಬಿಸಿ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ಡೈರೆಕ್ಟ್ ಗ್ಯಾಸ್ ಮೇಲೆ ಇದನ್ನು ಕಾಯಿಸ್ಕೊಳ್ಬೇಕಾಗತ್ತೆ. ಸಣ್ಣೂರಿನಲ್ಲಿ ಇಟ್ಕೊಂಡು ಹೀಗೆ ಸ್ವಲ್ಪ ಕುದಿ ಬರೋವರೆಗೂ ಇದನ್ನು ನಾವು ಕಾಯಿಸ್ಕೊಳ್ಬೇಕು. ಈ ಔಷಧಿಯನ್ನು ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರೂ ಬಳಸ್ತೀವಿ. ಮುಖ್ಯವಾಗಿ ಚಿಕ್ಕ ಮಕ್ಕಳಿಗೆ ಏನಾದ್ರು ನೆಗಡಿ ಬಂದಿದೆ ಅಂತ ಹೇಳಿದರೆ ಆ ಮಕ್ಕಳು ತುಂಬ ಸಫರ್ ಆಗ್ತಿರ್ತಾರೆ. ಅದಕ್ಕೋಸ್ಕರ ಮಕ್ಕಳಿಗೆ ಫಸ್ಟ್ ನಾನು ಈ ಔಷಧಿಯನ್ನು ಮಾಡಿ ಕೊಡ್ತೀನಿ. ಈ ಒಂದು ಔಷಧಿ ತೋರಿಸೋದ್ರಿಂದ ನಿಮಗೂ ಸಹ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿ ಈ ವಿಡಿಯೋವನ್ನು ನಿಮಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ಔಷಧಿಯನ್ನು ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ರಿಸಲ್ಟ್ ಬಂತು ಅಂತ ಹೇಳಿ ನಮಗೆ ಕಾಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗಿ ಬರೆದು ತಿಳಿಸಿ. ಅದರಿಂದ ನಮಗೂ ಸಹ ಖುಷಿಯಾಗುತ್ತೆ. ಮತ್ತು ಈ ಔಷಧಿಯನ್ನು ಕರೋನಾ ಅಥವಾ ಒಮಿಕ್ರಾನ್ ಅಥವಾ ಯಾವುದೇ ನೆಗಡಿಗೆ ಸಂಬಂಧಿಸಿದ ತೊಂದರೆ ಇದ್ದರೂ ಸಹ ನೀವು ಮಾಡಿ ಬಳಸ್ಬೋದು. ತುಂಬ ಬೇಗ ಒಳ್ಳೆ ರಿಸಲ್ಟ್ಸ್ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಚೆನ್ನಾಗಿ ಕಾದಿದ್ದಾದಮೇಲೆ ನಾವು ಇದಕ್ಕೆ ಸ್ವಲ್ಪ ಇಂಗುವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಒಂದು ಚಿಟಿಕೆ ಇಂಗು ಹಾಕಿದರೆ ಸಾಕು. ಈ ರೀತಿ ಇಂಗುವನ್ನು ಹಾಕಿ ಇನ್ನು ಸ್ವಲ್ಪ ಹೊತ್ತು ಅದನ್ನು ಕಾಯಿಸ್ಕೊಳ್ಬೇಕು. ನೋಡಿ ಈ ರೀತಿ ಆಗಿರುತ್ತೆ. ನಂತರ ನೀವು ಒಂದು ಡ್ರಾಪನ್ನು ತಗೊಂಡು ಮಕ್ಕಳ ಬಾಯಿನಲ್ಲಿ ನಾಲ್ಗೆ ಮೇಲೆ ನೆಕ್ಸ್ಬೇಕಾಗತ್ತೆ. ನಂತರ ಈ ಔಷಧಿಯನ್ನು ಹೇಗೆ ಬಳಸಬೇಕು ಅಂತ ಹೇಳಿದರೆ ನೋಡಿ ಈ ರೀತಿ ಅಪ್ಲೈ ಮಾಡಬೇಕಾಗತ್ತೆ. ನನ್ನ ಮಗನಿಗೆ ಯಾವ ರೀತಿ ಹಚ್ಚಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮುಖದಲ್ಲಿ ಹಚ್ಚಿದ್ದೆಲ್ಲ ಹೊರಟೋಗಿದೆ. ನೋಡಿ ಈ ರೀತಿ ಹಣೆ ಮೇಲೆ ಮತ್ತು ಮೂಗು ಮೇಲೆ, ಆಮೇಲೆ ಸೈನಸ್ ಇರುವಂತಹ ಜಾಗದಲ್ಲಿ, ಕೆನ್ನೆ ಮೇಲೆ ಮತ್ತು ಕತ್ತಿಗೆ, ಆಮೇಲೆ ಮುಂದೆ ಎದೆ ಭಾಗಕ್ಕೆ, ಆಮೇಲೆ ಹಿಂದೆ ಬೆನ್ನಿಗೆ, ಇಷ್ಟು ಜಾಗಕ್ಕೆ ಹಚ್ಚಬೇಕಾಗತ್ತೆ. ನಂತರ ಕೈ ಮತ್ತು ಕಾಲಿನಲ್ಲಿ ಉಗುರು ಕಣ್ಣುಗಳಿಗೆ ಹಚ್ಚಬೇಕು. ಆ ನಂತರ ಅಂಗೈ ಮತ್ತು ಅಂಗಾಲಿನಲ್ಲಿ ಚೆನ್ನಾಗಿ ಉಜ್ಜಬೇಕಾಗತ್ತೆ. ನೋಡಿ ಈ ರೀತಿ ನೀವು ಔಷಧಿಯನ್ನು ಹಚ್ಚೋದ್ರಿಂದ ಬಾಡಿ ಸ್ವಲ್ಪ ಹೀಟಾಗಿ ನೆಗಡಿಗೆ ಸಂಬಂಧಿಸಿದಂತಹ ಜ್ವರ, ತಲೆನೋವು ಮತ್ತು ಕೆಮ್ಮು ಅಥವಾ ಇತರೆ ನೆಗಡಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳಿಂದನೂ ಸಹ ತುಂಬ ಬೇಗ ಪರಿಹಾರವನ್ನು ನೀವು ಕಂಡುಕೊಳ್ಬೋದಾಗಿದೆ. ನೋಡಿ ಈ ಔಷಧಿಯನ್ನು ಮುಖಕ್ಕೆ ಅಪ್ಲೈ ಮಾಡಿದ್ದಾದಮೇಲೆ 1 ಅವರ್ ಅಥವಾ 2 ಅವರ್ ಬಿಟ್ಟಿದ್ದಾದಮೇಲೆ ಸ್ವಲ್ಪ ಬೆಚ್ಚಗಿರುವಂತಹ ನೀರಿನಲ್ಲಿ ಮುಖವನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ತುಂಬ ಹೊತ್ತು ಬಿಟ್ಟರೂ ಏನೂ ಸಮಸ್ಯೆ ಇಲ್ಲ. ಮತ್ತು ಈ ಔಷಧಿಯನ್ನು ನಾನು ನಮ್ಮ ಅಜ್ಜಿ ತಾತಂದ್ರಿಂದ ಕಲ್ತ್ಕೊಂಡು ಈಗ ನಮ್ಮ ಮನೆಯಲ್ಲಿ ಬಳಸ್ತಾ ಬಂದಿದ್ದೀನಿ. ಏನೂ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಮತ್ತು ನೆಗಡಿ ಬಂದಮೇಲೆ ಒಂದು 2-3 ಡೇಸ್ ನೀವು ಈ ಔಷಧಿಯನ್ನು ಬಳಸ್ಬೋದಾಗತ್ತೆ. ಈ ಔಷಧಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿದ್ದಾದಮೇಲೆ 2 ದಿನ ಆದರೂ ಸಹ ನೆಗಡಿ ಕಡಿಮೆ ಆಗಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ನೀವು ವೈದ್ಯರನ್ನು ಭೇಟಿಯಾಗಬೇಕಾಗತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಖಂಡಿತವಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.